ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಪೆಟ್ಸ್ ಲ್ಯಾಂಡ್ ಆಫ್ ಕರ್ನಾಟಕ. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಅಲೆಕ್ಸಾಂಡರ್ ಪ್ಯಾರಟ್ನ ಔಟ್ಡೋರ್ ಬಿಟ್ಟಿದ್ದೀನಿ. ಇದು ನಾನು ಪಕ್ಷಿಗಳನ್ನ ಸಾಕಿರೋಂಥ ರೂಮು ಕಂಪ್ಲೀಟ್ ಇದೆ. ವಿಂಡೋ ಅದ್ರ ಒಳಗಡೆ ಪಕ್ಷಿಗಳಿದ್ದಾವೆ, ಒಳಗಡೆಯಿಂದ ಇನ್ನೊಂದು ಡೋರ್ ಇದೆ. ಇದು ನಮ್ಮ ಮನೆ ಟೆರಸ್ಸು ಕಂಪ್ಲೀಟ್ ಓಪನ್ ಇದೆ. ಹಾಗಾಗಿ ಇವತ್ತು ಅಲೆಕ್ಸಾಂಡರ್ನ ಸ್ವಲ್ಪ ಡೋರ್ ಓಪನ್ ಮಾಡಿಬಿಟ್ಟಿದ್ದೆ. ನೀವು ನೋಡ್ಬೋದು ಕಂಪ್ಲೀಟ್ ಓಪನ್ನು. ಆ ಕಡೆ ಎಲ್ಲ ಗ್ರೀನರಿ ಇದೆ, ಈ ಕಡೆಯೂ ಕೂಡ ಬ್ಯಾಕ್ಗ್ರೌಂಡ್ ಫುಲ್ ಚೆನ್ನಾಗಿದೆ. ಎಲ್ಲ ಈ ಕಡೆ ಹಣ್ಣಿನ ಮರಗಳಿದ್ದಾವೆ, ಮಾವಿನ ಮರ, ಪೇರ್ಲೆ ಮರ ಎಲ್ಲ. ಇವತ್ತು ನಮ್ಮ ಅಲೆಕ್ಸಾಂಡರ್ನ ನೋಡೋಣ ಅಂತ ಕೇಜಿನ ಡೋರ್ ಓಪನ್ ಮಾಡಿಬಿಟ್ಟೆ. ನಿನ್ನೆ ಹೊರಗಡೆ ಬಂದಿತ್ತು, ಮತ್ತು ಹಿಡ್ಕೊಂಡೆ ಕಡಿಯೋದು ಎಲ್ಲ ಇದು ಮಾಡೋದು. ಮತ್ತೆ ವಾಪಸ್ಸು ನಾನು ಅಲೆಕ್ಸಾಂಡರ್ನ ಒಳಗಡೆ ಬಿಟ್ಟೆ ಕಡಿಯತ್ತೆ ಅಂತ. ಇವತ್ತು ಮತ್ತೆ ಡೋರ್ ಓಪನ್ ಮಾಡಿದ್ದೆ, ಮತ್ತೆ ಕೈಯಲ್ಲಿ ಹಿಡ್ಕೊಳಕ್ಕೆ ಹೋದೆ, ಕಡಿಯೋಕ್ಕೆ ಬಂತು. ಆದರೂ ಕೂಡ ತೊಂದರೆ ಇಲ್ಲ, ಒಂದು ಸರಿ ಕಡೀಲಿ ಅಂತ ಸುಮ್ಮನೆ ಇದ್ದೆ. ಕಡಿದ್ರೂ ಕೂಡ ಫ್ರೆಂಡ್ಸ್ ಒಂದು ಸರಿ ನಮ್ಮ ಅಲೆಕ್ಸಾಂಡರ್ ಬಂದುಬಿಟ್ಟು ಸುಮ್ಮನೆ ಒಂದು 2 ಸರಿ ಕಡೀತು. ಸುಮ್ಮನೆ ಇದ್ದೆ, ಏನೂ ಮಾಡಲಿಲ್ಲ. ನೆಕ್ಸ್ಟ್ ಅದೇ ಕೈ ಮೇಲೆ ಕೂತ್ಕೊಂತು, ಸುಮ್ಮನಾಗಿದೆ. ಕೈ ಮೇಲೆ ಇವಾಗ ಕೂತ್ಕೊಂಡು ಇವಾಗ ನೋಡ್ಬೋದು ನೀವು ಎದುರ್ಕೊಂಡು ಹೇಗೆ ಓಡೋಗ್ತಾ ಇದೆ ಅಂತ. ಆದರೂ ಕೂಡ ಏನು ತೊಂದರೆ ಇಲ್ಲ. ಒಂದು 2-3 ಸರಿ ರೂಢಿ ಮಾಡ್ಕೊಳೋ ತನಕ ಆ ರೀತಿ ಮಾಡಬೇಕಾಗತ್ತೆ. ನೋಡ್ಬೋದು ಕಡಿತಾ ಇದೆ. ಕಡಿದ್ರೂ ಕೂಡ ನೋಡಿ ಸುಮ್ಮನಾಯಿತು. ಆವಾಗಲೇ ಅಂತೂ ಬರ್ತಿ ಕಡಿಯೋದು, ಇವಾಗಂತೂ ಸುಮ್ಮನಾಗೋಯ್ತು. ನೋಡಿ ನಾನು ಕೈ ಮೇಲಿಂದ ವಾಪಸ್ ಹಾರ್ಕೊಂಬಂದು ಈ ರೀತಿ ಓಡೋಗ್ತಾ ಇದೆ. ಹೀಗೆ ಬರ್ಡ್ಸು ತುಂಬ ಹ್ಯಾಪಿಯಾಗಿ ಆಟ ಆಡ್ಕೊತ ಇದ್ದರೆ ಸಾಕು. ಅದಕ್ಕೆ ಇನ್ನೂ ಆರ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಎಷ್ಟೇ ಹೈಟಲ್ಲಿ ಹಾರಿದ್ರು ಮತ್ತು ವಾಪಸ್ ಇದಾಗ್ತಾಯಿದೆ. ಮತ್ತು ನಾನು ಕೈ ಮೇಲೆ ತೊಗೊತೀನಿ. ಕೈ ಮೇಲೆ ತೊಗೊಂಡು ಇದನ್ನು ಇದು ಮಾಡೋಣ ಫ್ರೆಂಡ್ಸ್. ಎದುರ್ಕೊಂಡು ಓಡ್ತಾ ಇದೆ, ಬಟ್ ಎಷ್ಟೇ ಅದು ಇದಾದರೂ ಕೂಡ ತೊಂದರೆ ಇಲ್ಲ, ಒಳ್ಳೆ ಪಕ್ಷಿನೇ. ನಮ್ಮ ಅಲೆಕ್ಸಾಂಡರ್ಗೆ ತುಂಬ ಸಿಟ್ಟು ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ಏನೇ ಇದು ಮಾಡಿದರೂ ಮತ್ತು ಆರೋಗ್ತಾಯಿತ್ತು. ಮತ್ತೋಗಿ ಹಿಡ್ಕೊಂಬಂದಿದ್ದೀನಿ. ಅದು ಮತ್ತೆ ಆರೋಗಿತ್ತು ಫ್ರೆಂಡ್ಸ್. ಮತ್ತೆ ವಾಪಸ್ ಹಿಡ್ಕೊಂಬಂದೆ. ಆ ಕಡೆ ಸೈಡಿಗೆ ನೀವು ನೋಡ್ಬೋದು, ಇಲ್ಲಿ ಸೈಡಿಗೆ ರೂಫ್ ಇದೆ, ಇಲ್ಲಿ ಹೋಗಿತ್ತು. ಮತ್ತೆ ವಾಪಸ್ ಹಿಡ್ಕೊಂಬಂದೆ. ಇದಕ್ಕೆ ಚೆನ್ನಾಗಿ ಓಪನ್ ಜಾಗ ಚೆನ್ನಾಗಿದೆ, ಬಟ್ ಇದು ಕೈಗೆ ರೂಢಿ ಮಾಡ್ಕೊಬೇಕು ನಾವು. ನೀವು ನೋಡ್ಬೋದು ನನ್ನ ಬ್ಯಾಕ್ಗ್ರೌಂಡು ಇಲ್ಲೆಲ್ಲ ಬಟ್ಟೆ ಒಳಗೆ ಹಾಕಿದ್ದಾರೆ. ಈ ಕಡೆ ನೋಡ್ಬೋದು, ಇಲ್ಲಿ ನಮ್ಮ ಪಕ್ಕದ ಮನೆ ಇದು. ಪಕ್ಕದ ಮನೆಯವ್ರದ್ರಲ್ಲಿ ಮಾವಿನ ಗಿಡ ಇದೆ, ಪೇರ್ಲೆ ಗಿಡ ಇದೆ, ಎಲ್ಲ ಇದೆ. ಇದಕ್ಕಂತೂ ತುಂಬ ಇಷ್ಟ ಮಾವಿನಕಾಯಿ ಮತ್ತು ಬಾಳೆಕಾಯಿ ನಾನು ಹಾಕ್ತಿರೋದು. ಪೇರ್ಲೆ ಹಣ್ಣು ಇವತ್ತು ಇಟ್ಟಿದ್ದೀನಿ, ನೋಡಬೇಕು ಅವ್ರದ್ದು ಮನೆಯಿಂದನೇ ಒಂದು ತಂದು ಹೇಗೆ ತಿನ್ನತ್ತೆ ಏನು ಅಂತ. ಇವಾಗ ನೀವು ನೋಡ್ಬೋದು ಶಾಂತವಾಗಿ ಕೂತಿದೆ ಅಂತ ಈ ಪ್ಯಾರೆಟು. ಅಲ್ಲಿ ಇನ್ನೊಂದು ಯಾವುದೋ ಪ್ಯಾರೆಟ್ ಕೂಗ್ತಾ ಇದೆ ಆ ಮರದಿಂದ. ಇದು ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಕೂತಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಆರೋಗ್ಯಕ್ಕೆ ಟ್ರೈ ಮಾಡಬೇಕಾಗಿತ್ತು. ನೋಡಿ ಅಲ್ಲಿ ಆರೋಗ್ತಾ ಇದ್ದಾವೆ ಗಿಣಿಗಳು, ಅಲ್ಲಿಂದ ಎಲ್ಲ ತುಂಬ ಗಿಣಿಗಳಿದ್ದಾವೆ ಈ ಮರದಲ್ಲಿ. ಸಾಕಷ್ಟು ಏನಿಲ್ಲ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ ವೇ ಹೇಗೆ ಕೈಗೆ ರೂಢಿ ಮಾಡ್ಕೊಳೋದು ಅಂದರೆ ನೋಡಿ, ನನಗೂ ಗೊತ್ತಿರಲಿಲ್ಲ. ನಾನು ಜಸ್ಟ್ ಒಂದು 2-3 ಸರಿ ಟ್ರೈ ಮಾಡಿದೆ. ಇವಾಗ ಚೆನ್ನಾಗಿ ಕೈ ಮೇಲೆ ರೂಢಿಯಾಗಿದೆ. ಅದು ಮೇಲೆ ಇವಾಗ ಭುಜದ ಮೇಲೆಲ್ಲ ಹೋಗುತ್ತೆ. ಹಾಗೆ ಬರ್ತಾ ಇದಕ್ಕೆ ಈ ಥರ ಓಪನ್ನಾಗಿ ಬಿಟ್ಟಿದ್ರು ನನಗೇನು ಭಯ ಇಲ್ಲ. ಯಾಕಂದರೆ ಹಾರ್ಕೊಂಡು ಅದಕ್ಕೆ ಹಾರ್ಲಿಕ್ಕಾಗಲ್ಲ ಅನ್ನೋದು ಒಂದು ಮೇನು. ಪ್ಲಸ್ ಹೋದ್ರೂ ಕೂಡ ಇಲ್ಲೇ ಮರದಲ್ಲೇ ಇರುತ್ತೆ, ಎಲ್ಲೂ ಬೇರೆ ಕಡೆ ಹೋಗಲ್ಲ. ಇಲ್ಲೆಲ್ಲ ಅದಕ್ಕೆ ಫುಡ್ ಅವೈಲೇಬಿಲಿಟಿ, ನೀರು ಎಲ್ಲ ಚೆನ್ನಾಗಿದೆ. ತೆಂಗಿನ ಮರ ಇದೆ, ಪೇರ್ಲೆ ಮರ ಇದೆ, ಮಾವಿನ ಮರ ಇದ್ದಾವೆ, ಇವಾಗ ಬೇವಿನ ಮರ ಇದೆ, ಎಲ್ಲ ರೀತಿ ಹಣ್ಣಿನ ಮರನೂ ಇದ್ದಾವೆ, ಪಪ್ಪಾಯ. ಇಲ್ಲಿ ನಮ್ಮ ಅಲೆಕ್ಸಾಂಡರ್ಗೆ ಏನಾರು ಇಲ್ಲಿ ಬಿಟ್ಟುಬಿಟ್ರೆ ಮಸ್ತ್ ಇರುತ್ತೆ ಮಾತ್ರ. ನಾನು ಹಿಡ್ಕೊಂಬಂದಿದ್ದು ಸ್ಟಾರ್ಟಿಂಗ್ ದಿವಸ ಇದಕ್ಕೆ ಕುತ್ತಿಗೆ ಹತ್ರ ಎಲ್ಲ ಕೂದಲು ಫುಲ್ ವೈಟ್ ಇದ್ದು, ಇವಾಗ ಸ್ವಲ್ಪ ಗ್ರೀನ್ ಆಗ್ತಾಯಿದೆ, ಹಸಿರಿಗೆ ಎಲ್ಲ ಬರ್ತಾಯಿದೆ ಕೂದಲು. ಇದು ಇನ್ನೊಂದು ಮರೀನಾ ಅಡಲ್ಟಾ ಅಂತಂದು ಗೊತ್ತಿಲ್ಲ ನನಗೆ, ಚಿಕ್ಕ ಅಡಲ್ಟಾ ಅಂತಂದು. ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಏನಿಲ್ಲ, ನೀವು ಕೈಗೆ ರೂಢಿ ಮಾಡ್ಕೊಬೇಕು ಅಂದರೆ 1-2 ಸರಿ ಕಡಿಯತ್ತೆ ಅದು ಸ್ಟಾರ್ಟಿಂಗು. ಯಾಕಂದರೆ ಅದಕ್ಕೂ ಭಯ ಇರುತ್ತೆ, ಯಾರು ಏನು ಮಾಡ್ತಾರೋ ಅನ್ನೋ ಇದರಲ್ಲಿ. ಆದರೂ ಏನು ತೊಂದರೆ ತೊಗೊಬೇಡಿ. ಅದು 1 ಸರಿ ಕಡಿಯತ್ತೆ, 2 ಸರಿ ಕಡಿಯತ್ತೆ, 3ನೇ ಸರಿ ಅದೇ ಸುಮ್ಮನಾಗೋಗುತ್ತೆ. ಇವಾಗ ನೋಡಿ ಕೂತ್ಕೊಂಡಿದೆ ಹೇಗೆ, ಆರಾಮ್ಸೆ ನೋಡ್ಬೋದು. ಇವಾಗ ಶೋಲ್ಡ್ರ್ ಮೇಲೆಲ್ಲ ಹೋಗುತ್ತೆ ಅದು. ನೋಡಿ ಹೇಗೆ ಹತ್ತುತ್ತಾ ಇದೆ ಅಂತಂದು ನನ್ನ ಮೇಲೆ. ಅದೇ ಶರ್ಟ್ ಇಟ್ಕೊಂಡು ಅದೇ ಹತ್ತುತ್ತಾ ಇದೆ. ಚೆನ್ನಾಗಿ ರೂಢಿ ಆದಾಗ ಕಾಣಿಸ್ತಾ ಇದೆ. ಅದೇ ಹತ್ತುತ್ತಾ ಇದೆ, ಅದೇ ಸುಮ್ಮನೆ ಇದೆ. ನಾನೇನು ಅದಕ್ಕೆ ಇದು ಮಾಡೋಕ್ಕೆ ಹೋಗ್ತಾಯಿಲ್ಲ. ಅದ್ರ ಪಾಡಿಗೆ ಅದು ಹತ್ತತ್ತೆ. ಓಕೆ, ಇದನ್ನು ಇವಾಗ ಕೇಜ್ ಒಳಗಡೆ ಬಿಡೋಣ. ಕೇಜ್ ಒಳಗಡೆ ಬಿಟ್ಟು ನೋಡೋಣ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಓಹೋ ಬೆನ್ನ ಮೇಲೆಲ್ಲ ಹತ್ತುತ್ತಾ ಇದೆ. ಬೆನ್ನ ಮೇಲೆ ಬಂದು ಕೂತ್ಕೊಂಡಿದೆ ಇವಾಗ. ಇದಕ್ಕೆ ತುಂಬ ಇಷ್ಟ ಆಗಿದೆ ಅನಿಸುತ್ತೆ ಓಪನ್ ಕೇಜು. ಹಾಗಾಗಿ ಯಾವುದೇ ಕಾರಣಕ್ಕೂ ಇದು ಮಾಡ್ತಾಯಿಲ್ಲ, ಏನು ಭಯ ಪಡ್ತಾಯಿಲ್ಲ, ಸುಮ್ಮನೆ ಇದೆ ಇವಾಗ. ಆವಾಗಲೂ ಅಂತೂ ತುಂಬ ಭಯ ಪಡ್ತಿತ್ತು. ಇವಾಗ ನೋಡೋಣ. ಓಹೇ ಕಚ್ಚುಗುಳಿ ಎಲ್ಲ ಕೊಡ್ತಾ ಇದೆ ಪಕ್ಷಿ ನಮಗೆ ಕುತ್ತಿಗೆಗೆ. ಇದು ನನ್ನ ಬರ್ಡ್ಸ್ ಇರೋ ಸೆಟಪ್ಪು.
ನಿಮಗೆ ಹೊರಗಡೆಯಿಂದ ಯಾವತ್ತೂ ಬರ್ಡ್ಸಿಂದು ವ್ಯೂ ನೋಡಿಸಿಲ್ಲ ಅಲ್ಲ ರೂಮಿಂದು. ಇದೆ ನೋಡಿ, ಫುಲ್ ಕಂಪ್ಲೀಟ್ ಇದೇ ರೀತಿ ಇದೆ. ಇದು ಮೊನ್ನೆ ನಾನೇ ಎಲ್ಲ ಫಿಕ್ಸ್ ಮಾಡ್ಕೊಂಡಿರೋ ಡೋರು ಎಲ್ಲದು ಕೂಡ ಎಲ್ಲ ನಾನೇ ರೆಡಿ ಮಾಡ್ಕೊಂಡೆ. ಒಳಗಡೆ ಇನ್ನೊಂದು ಡೋರ್ ಇದೆ. ಇದು ಮೊದಲು ಹಳೆ ಡೋರ್ ಇದರಲ್ಲಿ ಇದ್ದಿದ್ದು ಎಲ್ಲ ಹಾಳಾಗಿದೆ. ಇದು ಕೆಳಗಡೆ ನೋಡ್ಬೋದು ಎಲ್ಲ ಕಟ್ಟಾಗಿದೆ. ಹಾಗಾಗಿ ಈ ಡೋರ್ನೂ ಕೂಡ ಇಟ್ಟಿದ್ದೀನಿ, ಪಕ್ಷಿಗಳು ಹೊರಗಡೆ ಹೋಗದೇ ಇರಲಿ ಅಂತ. ಬರ್ಜಿಸ್ ನೋಡ್ಬೋದು ನೀವು, ಅಲ್ಲೇ ಕೂತ್ಕೊಂಡಿದ್ದಾವೆ ಎಷ್ಟು ಚೆನ್ನಾಗಿ. ಬರ್ಜಿಸ್ ಅಷ್ಟು ಕೂಡ ಆರಾಮ್ಸೆ ಆಟ ಆಡ್ಕೊತಾ ಇದ್ದಾವೆ. ಆಲ್ರೆಡಿ ಅಲೆಕ್ಸಾಂಡರ್ಗೆ ನಾನು ಮಾವಿನ ಹಣ್ಣು, ಪೇರ್ಲೆ ಹಣ್ಣು ಮತ್ತು ಬಾಳೆಕಾಯಿ ಇಟ್ಟಿದ್ದೀನಿ ಇವತ್ತಿಗೆ ಫುಡ್ಡಿಗೆ. ನೋಡೋಣ, ನಾನೇ ಅಲೆಕ್ಸಾಂಡರ್ನ ಒಳಗಡೆ ಬಿಡ್ತೀನಿ. ನೋಡೋಣ ಕೈಯಲ್ಲಿ ಇಟ್ಕೊಂಡು ಏನು ರಿಯಾಕ್ಟ್ ಮಾಡುತ್ತೆ ಅಂತ. ಬೆನ್ನ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದೆ ಫುಲ್ಲು. ಮತ್ತೆ ಬೆನ್ನ ಮೇಲೆ ಓಡೋಗ್ತಾ ಕೇಜ್ ಒಳಗಡೆ ಹೋಯ್ತು ನೋಡ್ಬೋದು ನೀವು. ಅದಾಗದೇ ಕೇಜ್ ಒಳಗಡೆ ಕೇಜ್ ಮೇಲ್ಗಡೆ ಹೋಗ್ತಿದ್ದಾವೆ.